ಡೀಸೆಲ್, ಪೆಟ್ರೋಲ್, ಅಡುಗೆ ಅನಿಲ, ರಾಸಾಯನಿಕ ಗೊಬ್ಬರ ಸೇರಿದಂತೆ ದಿನಬಳಕೆಯ ವಸ್ತುಗಳ ಬೆಲೆ ಏರಿಕೆ ಖಂಡಿಸಿ ಯುವ ಕಾಂಗ್ರೆಸ್ಸಿಗರು ನಗರದಲ್ಲಿ ಪ್ರತಿಭಟನೆ ನಡೆಸಿದರು. ಮೆರವಣಿಗೆ ಮೂಲಕ ನಗರದ ಜಯಚಾಮರಾಜೇಂದ್ರ ವೃತ್ತಕ್ಕೆ ಆಗಮಿಸಿದ ಪ್ರತಿಭಟನಾಕಾರರು ಅಲ್ಲಿ ಧರಣಿ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ದ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ದಿನಬಳಕೆಯ ವಸ್ತುಗಳ ಬೆಲೆ ಏರಿಕೆಯಿಂದ ಜನಜೀವನ ಕಷ್ಟವಾಗಿದೆ, ಆದ್ದರಿಂದ ಬೆಲೆಗಳನ್ನು ಇಳಿಸಲು ಕೇಂದ್ರ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ದಿನನಿತ್ಯದ ವಸ್ತುಗಳನ್ನು ಬೆಲೆ ಏರಿಸುತ್ತಿರುವ ಸರ್ಕಾರಕ್ಕೆ ಅಧಿಕಾರ. ಏನಿವತ್ತು ಬಿಜೆಪಿ ಸರ್ಕಾರ ಇವತ್ತು ಏನು ಬೆಲೆ ಏರಿಕೆ, ಡೀಸೆಲ್ ಆಗ್ಬೋದು, ಪೆಟ್ರೋಲ್ ಆಗ್ಬೋದು, ದಿನ ಬಳಕೆ ಮಾಡೋಂಥ ವಸ್ತುಗಳಾಗ್ಬೋದು, ಎಲ್ಲ ದಿನ ದಿನ ಏರಿಸ್ಕೋಯ್ತಾರಂತ ಈ ಬಿಜೆಪಿ ಸರ್ಕಾರ ಇರೋಂಥ ಅಜೆಂಡಾಗಳನ್ನ ತಗೊಂಡು ಇವತ್ತು ಜನಗಳ ಮುಂದೆ ಏನು ಇವತ್ತು ಡೀಸೆಲ್, ಗ್ಯಾಸ್ ಬೆಲೆ ಎಲ್ಲ ಹೆಚ್ಚಿ ಆಗಿರೋ ರೀತಿಯಿಂದ ಅದನ್ನ ತಗೊಂಡು ಅಜೆಂಡಾನ ಮಾತಾಡಿ ಅಂತ ಅಂದರೆ ಇವತ್ತು ಇಲ್ದಿರೋದೆಲ್ಲ ಅಜೆಂಡಾಗಳನ್ನ ತಗೊಂಡು ಇವತ್ತು ಜನಗಳನ್ನ ಗೊಂದಲ ಸೃಷ್ಟಿ ಮಾಡಿ ಇವತ್ತು ಸರ್ಕಾರ ತಿರುಗಾ ಕನಸು ಕಾಯ್ತವ್ರೆ ಸರ್ಕಾರ ಹಿಡಿಯೋಕ್ಕೋಸ್ಕರ ಜನಗಳಿಗೆ ಗೊಂದಲ ಸೃಷ್ಟಿ ಮಾಡಿ ದಯವಿಟ್ಟು ಜನ ಇವತ್ತು ಬುದ್ಧಿವಂತರವ್ರೆ, ಏನು ದಡ್ರಲ್ಲ ಜನ, ಇವೆಲ್ಲ ಬುಟ್ಟಿ ಇವತ್ತು ಜನಗಳಿಗೆ ಏನು ಉದ್ಯೋಗ ಇಲ್ಲ, ಇವತ್ತೇನು ಸರ್ಕಾರದಿಂದ ಏನು ಸವಲತ್ತು ಕೊಡಬೇಕು ಅದ್ರ ಬಗ್ಗೆ ಚರ್ಚೆ ಮಾಡಿ ಇವತ್ತು ಜನಗಳನ್ನ ಕಾಪಾಡಲಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಏನಿವತ್ತು ರಾಜ್ಯಾದ್ಯಂತ ನಮ್ಮ ರಾಜ್ಯ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ನಲ್ಪಾಡ್ ಸರ್ ಅವರ ಆದೇಶದ ಮರಿಗೆ ಯುವ ಕಾಂಗ್ರೆಸ್ ವತಿಯಿಂದ ದಿನನಿತ್ಯದ ವಸ್ತುಗಳ ಬೆಲೆ ಏರಿಕೆ ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವೈಫಲ್ಯದ ವಿರುದ್ಧ ಇವತ್ತು ಯುವ ಕಾಂಗ್ರೆಸ್ಸು ಏನು ಪ್ರತಿಭಟನೆಯ ಕರೆಯನ್ನು ಕೊಟ್ಟಿತ್ತು ಅದನ್ನು ನಾವು ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಒಳಲು ಸರ್ಕಲ್ನಿಂದ ಸಂಜಯ್ ಸರ್ಕಲ್ವರೆಗೆ ಇವತ್ತು ಬೆಲೆ ಏರಿಕೆ ವಿರುದ್ಧವಾಗಿ ಯುವ ಕಾಂಗ್ರೆಸ್ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಏನು ಈ ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ಬರೀ ಬೆಲೆ ಏರಿಕೆಗಳನ್ನು ನಿರಂತರವಾಗಿ 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ ಅಂತೇಳಿ ಇವತ್ತು 112 ರೂಪಾಯಿಗೆ ಪೆಟ್ರೋಲು, 100 ರೂಪಾಯಿ ಗಡಿ ಹತ್ರ ಡೀಸೆಲ್ಲು ಮತ್ತು ಗ್ಯಾಸ್ 1000 ಮೇಲೆ ಈ ರೀತಿ ಬೆಲೆ ಏರಿಕೆಯನ್ನು ಮಾಡ್ತಾರುವಂಥ ಕೇಂದ್ರ ಸರ್ಕಾರ ಮತ್ತು ಕಟ್ಟಡ ಮನೆ ಕಟ್ಟಡ ಮಾಡೋರಿಗೆ 80,000, 90,000 ಆಗಿದೆ ಇವತ್ತು ಕಬ್ಬಿಣ, 450 ರೂಪಾಯಿ ಸಿಮೆಂಟ್ ರೇಟು, ಈ ರೀತಿ ಜನಸಾಮಾನ್ಯರ ಮೇಲೆ ಒಡೆತವನ್ನು ಹೇಳ್ತಾರುವಂಥ ಬಿಜೆಪಿ ಸರ್ಕಾರ ಈ ಒಂದು ಈ ಬೆಲೆ ಏರಿಕೆಯನ್ನು ಮುಚ್ಚೋದಕ್ಕೋಸ್ಕರ ಇಡೀ ರಾಜ್ಯಾದ್ಯಂತ ಏನು ಈ ಒಂದು ಹಿಂದುತ್ವದ ಹೆಸರು ಹೇಳೋದು, ಈ ಹಿಜಾಬು, ಜಡ್ಕ ಕಟ್ಟು ಇದನ್ನೆಲ್ಲ ಹೇಳಿ ಜನರಲ್ಲಿ ಒಂದು ಗೊಂದಲವನ್ನು ಮೂಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇದನ್ನು ನಿಲ್ಲಿಸಬೇಕು, ದಯಮಾಡಿ ಬೆಲೆ ಏರಿಕೆಯನ್ನು ಇಳಿಸಬೇಕು. ಈ ಕೇಂದ್ರ ಸರ್ಕಾರ ಮತ್ತು ಬಿಜೆಪಿ ಸರ್ಕಾರ ಈ ದೇಶವನ್ನು, ಈ ರಾಜ್ಯವನ್ನು ತುಳ್ಗೋವರೆಗೆ ನಮ್ಮ ಪ್ರತಿಭಟನೆ ನಿರಂತರವಾಗಿರುತ್ತೆ. ಇವರು ಇವತ್ತಿನವರೆಗೂ ಈ ಜನರು ಯಾವತ್ತೂ ಅವರು ಒಳ್ಳೆಯದನ್ನು ಮಾಡೇ ಇಲ್ಲ. 5 ವರ್ಷದಿಂದ, ಈ 3 ವರ್ಷದಿಂದ ಬಿಜೆಪಿ ಸರ್ಕಾರ ಆಳ್ವಿಕೆ ಬಂದಿದೆ ಈ ರಾಜ್ಯಕ್ಕೆ. ಕೋವಿಡ್ ಸಂದರ್ಭದಲ್ಲಿ ಜನ ಸತ್ತರು, ಅವ್ರಿಗೂ ಸಹ ಯಾವುದೇ ರೀತಿ ಅನುಕೂಲಗಳಿಲ್ಲ. ಇವತ್ತು ಬೆಲೆ ಏರಿಕೆ ಮಾಡಿ ಸಹಿಸ್ತಾ ಇದ್ದಾರೆ. ಯಾವುದೇ ರೀತಿಯ ಒಂದು ಜನಪರ ಯೋಜನೆಗಳನ್ನ ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು ಕೈಗೆತ್ಕೊಳ್ಳೋಕ್ಕಾಗಲಿಲ್ಲ. ನಮ್ಮ ಕೇಂದ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನರೇಗಾ ಅಂತ ಏನೊಂದು ಕೆಲಸನ ತತ್ತು ಅದನ್ನು ಮರೇಗಾ ಅಂತ ಹೇಳ್ಕೊಂಡು ಬಿಜೆಪಿಯವರು ಓಡಾಡ್ತಿದ್ರು. ಇವತ್ತು ಆ ನರೇಗಾ ಅನ್ನೋ ಒಂದು ಕಾರ್ಯಕ್ರಮ ಇರಲಾಗಿ ಇವತ್ತು ರಾಜ್ಯದೊಳಗಡೆ, ದೇಶದೊಳಗಡೆ ಜನರಿಗೆ ಒಂದು ಅಷ್ಟಿಷ್ಟು ಕೆಲಸಗಳು ಸಿಗುವಂಥ ಕೆಲಸಗಳು ಆಗ್ತಾಯಿದೆ. ಬೆಲೆ ಏರಿಕೆಯನ್ನು ಇವರು ನಿಲ್ಲಿಸಿಲ್ಲ ಅಂದರೆ ಭಾರತ್ ಬಂದನ್ನು ಮಾಡೋ ಕೆಲಸವನ್ನು ರಾಜ್ಯ ಯುವ ಕಾಂಗ್ರೆಸ್ಸು, ರಾಷ್ಟ್ರೀಯ ಯುವ ಕಾಂಗ್ರೆಸ್ಸು, ನಮ್ಮ ರಾಷ್ಟ್ರೀಯ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಸೀನಣ್ಣವರ ನೇತೃತ್ವದಲ್ಲಿ ನಾವು ಖಂಡಿತವಾಗಿ ಮಾಡ್ತೀವಿ ಅಂತ ಹೇಳ್ತೀವಿ.